ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಬೆಂಗಳೂರಿನ ಆಸ್ಪತ್ರೆಗೆ ಶಂಕಿತ ಉಗ್ರ ಶಾರಿಕ್ ನನ್ನ ಶಿಫ್ಟ್ ಮಾಡಲಾಗಿದೆ. ಮಂಗಳೂರಿನಿಂದ ಬೆಂಗಳೂರಿಗೆ ಕರೆತಂದಿದ್ದಾರೆ ರಾಷ್ಟ್ರೀಯ ತನಿಖಾ ದಳದವರು. ನಿನ್ನೆ ರಾತ್ರಿನೇ ಮಂಗಳೂರು ಆಸ್ಪತ್ರೆಯಿಂದ ಶಾರಿಕ್ ನನ್ನ ಡಿಸ್ಚಾರ್ಜ್ ಮಾಡಲಾಗಿತ್ತು. ಇವತ್ತು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ತಂದು ಸೇರಿಸಿದ್ದಾರೆ. ಅಲ್ಲಿ ಇನ್ನೂ ಹೆಚ್ಚಿನ ಚಿಕಿತ್ಸೆಗೋಸ್ಕರ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಬೇಕು ಅಂತ ಹೇಳಿದ್ರಂತೆ. ಸೊ ಹೀಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದು ತರಲಾಗಿರುವಂಥದ್ದು. ಮಂಗಳೂರಿನಿಂದ ಬೆಂಗಳೂರಿಗೆ ರಾಷ್ಟ್ರೀಯ ತನಿಖಾ ದಳದವರು ಈ ಶಂಕಿತ ಉಗ್ರ ಇದನ್ನಲ್ಲ ಇವನನ್ನ ಶಿಫ್ಟ್ ಮಾಡಿದ್ದಾರೆ ವಿಕ್ಟೋರಿಯಾ ಆಸ್ಪತ್ರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯ ಬರ್ನ್ ವಾರ್ಡ್ನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಚಿಕಿತ್ಸೆ ಬಳಿಕ ಕಸ್ಟಡಿಗೆ ಪಡೆದು ಎನ್ಐಎ ಅಧಿಕಾರಿಗಳು ವಿಚಾರಣೆಯನ್ನು ಮಾಡ್ತಾರೆ. ಇವನ್ನ ಏನೆಲ್ಲ ಪ್ಲಾನ್ ಮಾಡಿದ್ದ, ಯಾವ ಸಂಘಟನೆಗೆ ಸೇರಿದ್ದಾನೆ, ಯಾರ ಕುಮ್ಮುಕ್ಕಿದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ ಡೀಟೈಲ್ ಆಗಿ ವಿಚಾರಣೆ ಮಾಡುವಂಥದ್ದು ಸಾಕಷ್ಟು ವಿಚಾರಗಳಿದ್ದಾವೆ. ಎನ್ಐಎ ಅಧಿಕಾರಿಗಳು ಅದು ಮಾಡ್ತಾರೆ. ವಿವಿ ಪುರಂ ಪೊಲೀಸ್ನಿಂದ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಮೊದಲೇ ಶಂಕಿತ ಉಗ್ರ ಎದುರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದೋ ಅಥವಾ ಇನ್ಯಾವನ ಬಂದು ಇವನನ್ನು ಸಾಯಿಸೋದೋ ಆಗ್ಬಿಡುತ್ತೆ ಅನ್ನುವ ಕಾರಣಕ್ಕೋಸ್ಕರ ಹೆಚ್ಚಿನ ಭದ್ರತೆಯನ್ನು ನೀಡಲಾಗಿದೆ. ಬರ್ನ್ ವಾರ್ಡ್ಗೆ ಬರುವಂಥ ಪ್ರತಿಯೊಬ್ಬರನ್ನ ಕೂಡ ತಪಾಸಣೆ ಮಾಡಲಾಗ್ತದೆ. ವಿಕ್ಟೋರಿಯಾ ಆಸ್ಪತ್ರೆ ಸುತ್ತಮುತ್ತ ಬಂದೋಬಸ್ತನ್ನು ಮಾಡಲಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಮುನಿರಾಜು. ಶಾರಿಕ್ ನನ್ನ ಬೆಂಗಳೂರಿಗೆ ಕರೆತರಲಾಗಿದೆ, ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುವಂಥದ್ದು. ಯಾವ ರೀತಿಯಾಗಿ ಚಿಕಿತ್ಸೆಯನ್ನ ಕೊಡಲಾಗ್ತದೆ, ಎಷ್ಟು ದಿನದಲ್ಲಿ ಗುಣಮುಖ ಆಗ್ತಾನಂತೆ, ಯಾವಾಗ ಎನ್ಐಎ ಅಧಿಕಾರಿಗಳು ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಆರಂಭ ಮಾಡ್ತಾರೆ? ಪೃಥ್ವಿ, ಇವತ್ತು ಬೆಂಗಳೂರಿನ ಏನು ಮಂಗಳೂರಿಂದ ಬೆಂಗಳೂರಿಗೆ ಶಾರಿಕ್ ನನ್ನ ಶಿಫ್ಟ್ ಮಾಡಿದರೆ ಈಗ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಿ ಆತನಿಗೆ ಒಂದು ಚಿಕಿತ್ಸೆ ಕೊಡುವಂತಹ ಕೆಲಸವನ್ನು ಸಹ ಈಗ ಎನ್ಐಎ ಅಧಿಕಾರಿಗಳು ಮತ್ತೆ ಪೊಲೀಸರು ಮಾಡ್ತಾ ಇರೋದು. ಈಗ ನಾವು ನೋಡಬಹುದು ಏನು ಇದು ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿರುವಂತಹ ಒಂದು ಬರ್ನ್ ವಾರ್ಡ್ ಇದು. ಈ ಒಂದು ವಾರ್ಡ್ ನಲ್ಲಿ ಏನು ನೆಲಮಹಡಿಯ ಒಂದು ವಿಶೇಷ ಕೊಠಡಿಯಲ್ಲಿ ಆತನಿಗೆ ಒಂದು ಕೊಠಡಿ ವ್ಯವಸ್ಥೆಯನ್ನು ಸಹ ಸಿದ್ಧಪಡಿಸಿರುವಂತದ್ದು. ಈಗಾಗಲೇ ಇಲ್ಲಿ ಎನ್ಐಎ ಅಧಿಕಾರಿಗಳ ಒಂದು ತಂಡ ಏನಿದೆ ಆ ಒಂದು ತಂಡ ಸಹ ಇಲ್ಲೇ ಬೀಡ್ಬಿಟ್ಟಿದೆ, ಮತ್ತೆ ಸ್ಥಳೀಯ ಪೊಲೀಸರು ಸಹ ಇಲ್ಲಿ ನಿಯೋಜನೆ ಆಗಿರುವಂಥದ್ದು. ಯಾಕಂದ್ರೆ ಶಾರಿಕ್ ಏನು ಉಗ್ರಕೃತ್ಯದಲ್ಲಿ ಭಾಗಿಯಾಗಿದ್ದ ಅಂತ ಹೇಳಿ ಒಂದು ಆತನನ್ನ ಒಂದು ಪೊಲೀಸರು ವಶಕ್ಕೆ ಪಡ್ಕೊಂಡಿರೋದ್ರಿಂದ ಒಂದು ಹೆಚ್ಚಿನ ಬಂದೋಬಸ್ತ್ ಅನ್ನು ಸಹ ಈಗ ಸ್ಥಳೀಯ ಪೊಲೀಸರು ಕಲ್ಪಿಸಿದ್ರೆ. ಯಾಕಂದ್ರೆ ಇಲ್ಲಿ ಸಾರ್ವಜನಿಕರು ಮತ್ತೆ ಬೇರೆ ಬೇರೆ ಒಂದು ಜನ ಸಹ ಇಲ್ಲಿ ಓಡಾಡ್ತಿರ್ತಾರೆ, ಆದ್ರಿಂದ ಒಂದು ಹೆಚ್ಚಿನ ಒಂದು ಬಂದೋಬಸ್ತ್ ಅನ್ನ ಸಹ ಕಲ್ಪಿಸಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಏನು ವಿವಿಪುರ ಪೊಲೀಸರಿಂದ ಸುಮಾರು ಒಂದು 10ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ಈಗಾಗಲೇ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಮತ್ತೆ ಇನ್ನು ಉಳಿದಂತೆ ಆತನಿಗೆ ಒಂದು ನೆಲಮಹಡಿಯ ಒಂದು ಏನು ಒಂದು ವಿಶೇಷ ಕೊಠಡಿಲಿ ಆತನಿಗೆ ಉಳ್ಕೊಳ್ಳೋದಕ್ಕೆ ಮತ್ತೆ ಒಂದು ಟ್ರೀಟ್ಮೆಂಟ್ಗೆ ಒಂದು ವ್ಯವಸ್ಥೆಯನ್ನ ವಾರ್ಡ್ ಅನ್ನ ವ್ಯವಸ್ಥೆ ಮಾಡಿರೋದು. ಈಗಾಗಲೇ ತಜ್ಞ ವೈದ್ಯರ ತಂಡ ಆತನಿಗೆ ಒಂದು ಟ್ರೀಟ್ಮೆಂಟ್ ಅನ್ನು ಸಹ ಕೊಡ್ತಿದ್ದಾರೆ. ಬಹುಶಃ ಇನ್ನು 8ರಿಂದ 10 ದಿನಗಳ ಕಾಲ ಈ ಒಂದು ವಾರ್ಡ್ನಲ್ಲಿ ಆತನಿಗೆ ಚಿಕಿತ್ಸೆಯನ್ನು ಕೊಟ್ಟು ಆ ನಂತರ ಒಂದು ಎನ್ಐಎ ಅಧಿಕಾರಿಗಳು ಅದನ್ನ ವಶಕ್ಕೆ ಪಡಿಬಹುದು. ಆ ನಂತರ ಒಂದು ಹೆಚ್ಚಿನ ಒಂದು ವಿಚಾರಣೆಯನ್ನು ಸಹ ಮಾಡಬಹುದು. ಅದಕ್ಕೋಸ್ಕರ ಬೇಕಾದಂತಹ ಒಂದು ತಯಾರಿಗಳನ್ನ ಈಗಾಗಲೇ ಎನ್ಐಎ ಅಧಿಕಾರಿಗಳು ಮತ್ತೆ ಪೊಲೀಸರು ಮಾಡ್ತಾ ಇರೋದು. ಏನು ಈಗಾಗಲೇ ಏನು ದೆಹಲಿ ಎನ್ಐಎ ಅಧಿಕಾರಿಗಳು ಈ ಶಾರಿಕ್ ಮೇಲೆ ಒಂದು ಎಫ್ಐಆರ್ ಅನ್ನ ದಾಖಲು ಮಾಡಿರೋದ್ರಿಂದ ಆ ಒಂದು ತಂಡ ಇಲ್ಲೇ ಬೆಂಗಳೂರಿನಲ್ಲೇ ಬೀಡು ಬಿಟ್ಟಿದೆ. ಮತ್ತೆ ಅದೇ ರೀತಿಯಾಗಿ ಬೆಂಗಳೂರಿನ ಎನ್ಐಎ ಅಧಿಕಾರಿಗಳ ಒಂದು ತಂಡ ಸಹ ಈಗಾಗಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ಆಗಮಿಸಿದರೆ ಅವರು ಸಹ ಒಂದು ಈ ಒಂದು ಪ್ರಕರಣದ ಬಗ್ಗೆ ಮತ್ತೆ ಆರೋಪಿ ಶಾರುಖ್ ಬಗ್ಗೆ ಒಂದು ಮಾಹಿತಿಯನ್ನ ಪಡಿತಾ ಇರೋದು. ಬಹುಶಃ ಇನ್ನು ಒಂದು ಮುನಿರಾಜು, ವಿಕ್ಟೋರಿಯಾ ಆಸ್ಪತ್ರೆಗೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ರೋಗಿಗಳು ಬರ್ತಾರೆ. ಈಗ ಶಾರಿಕ್ ನನ್ನ ಅಲ್ಲಿ ಅಡ್ಮಿಟ್ ಮಾಡಲಾಗಿರುವಂತ ಹಿನ್ನೆಲೆಯಲ್ಲಿ ಆ ರೋಗಿಗಳಿಗೆ ಕಿರಿಕಿರಿ ಏನಾದರೂ ಆಗ್ತಾ ಇದೆಯಾ, ತೊಂದರೆ ಏನಾದರೂ ಆಗ್ತಾ ಇದೆಯಾ, ಅವರು ತೋರಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನೋಡೋದಾದರೆ ಭದ್ರತೆ ಬೇರೆ ಜಾಸ್ತಿ ಮಾಡಿದಾರಲ್ಲ? ಖಂಡಿತ ಪೃಥ್ವಿ, ಯಾಕಂದ್ರೆ ವಿಕ್ಟೋರಿಯಾ ಆಸ್ಪತ್ರೆ ಅಂದ್ರೆ ಏನು ಪ್ರತಿನಿತ್ಯ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರೋಗಿಗಳು ಮತ್ತೆ ರೋಗಿಗಳ ಸಂಬಂಧಿಗಳು ಇಲ್ಲಿ ಬರ್ತಾ ಇರ್ತಾರೆ. ರೋಗಿಗಳು ಒಂದ್ ಕಡೆ ಒಂದು ಅಡ್ಮಿಟ್ ಆದ್ರೆ ಅವರನ್ನ ನೋಡೋದಕ್ಕೆ ಮತ್ತೆ ಅವ್ರ ಯೋಗಕ್ಷೇಮ ನೋಡೋಕ್ಕೋಸ್ಕರ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇರ್ತಾರೆ. ಈಗ ನಾವು ನೋಡಬಹುದು ಈ ಒಂದು ಬರ್ನ್ ವಾರ್ಡ್ ಏನಿದೆ ಈ ಒಂದು ವಾರ್ಡ್ ಬಳಿಯೂ ಸಹ ಒಂದು ಸಾಕಷ್ಟು ಸಂಖ್ಯೆಯಲ್ಲಿ ಜನ ನಿತ್ಯ ಇರ್ತಾರೆ. ಯಾಕಂದ್ರೆ ರಾಜ್ಯದ ಬೆಂಗಳೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಇಲ್ಲಿ ರೋಗಿಗಳನ್ನ ಇಲ್ಲಿಗೆ ಶಿಫ್ಟ್ ಮಾಡ್ತಾರೆ, ಅವರು ಇಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ಳೋದಕ್ಕೆ ಬರ್ತಾ ಇರ್ತಾರೆ. ಆ ಸಲುವಾಗಿ ಈಗಾಗಲೇ ಈ ಇದೇ ಒಂದು ಆಸ್ಪತ್ರೆಗೆ ಈಗ ಶಾರಿಕ್ ಸಹ ಒಂದು ದಾಖಲಾಗಿರೋದ್ರಿಂದ ಪೊಲೀಸರು ಒಂದು ಬಂದೋಬಸ್ತ್ ಅನ್ನ ಇಲ್ಲಿ ಹೆಚ್ಚಿಗೆ ಮಾಡಿರೋದು. ಏನು ಬರ್ನ್ ವಾರ್ಡ್ ಎಂಟ್ರಿ ಗೇಟ್ ಏನಿದೆ ಆ ಒಂದು ಗೇಟ್ ಮತ್ತೆ ವಾರ್ಡ್ಗೆ ಪ್ರವೇಶ ಮಾಡುವಂತ ಒಂದು ಗೇಟ್ ಏನಿದೆ ಇಲ್ಲೂ ಸಹ ಒಂದು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಖುದ್ದು ಸಬ್ ಇನ್ಸ್ಪೆಕ್ಟರ್ ನೇತೃತ್ವದ ಅವರೇ ಒಂದು ಗೇಟ್ ಮುಂಭಾಗದಲ್ಲಿ ಇರೋದನ್ನ ನಾವು ನೋಡಬಹುದು. ಇಲ್ಲಿ ಪ್ರತಿಯೊಬ್ಬ ಪೇಷಂಟ್ ಕಡೆಯವ್ರನ್ನ ಇಲ್ಲಿ ಮಾಹಿತಿಯನ್ನ ಪಡ್ಕೊಳ್ತಾರೆ, ಯಾರು ರೋಗಿ ಮತ್ತೆ ರೋಗಿ ಸಂಬಂಧಿಗಳು ಯಾರಿದ್ದಾರೆ, ಮತ್ತೆ ಅವರ ಗುರುತಿನ ಚೀಟಿ ಏನಿದೆ ಅದನ್ನ ತಪಾಸಣೆ ಮಾಡಿ ಒಳಗಡೆ ಬಿಡ್ತಾರೆ. ಮತ್ತೆ
ಅದೇ ರೀತಿಯಾಗಿ ಒಳಭಾಗದಲ್ಲೂ ಸಹ ಒಂದು ಟೇಬಲ್ ಅನ್ನು ಅಲ್ಲಿ ಸಹ ಒಂದು ವ್ಯವಸ್ಥೆ ಮಾಡಿರುತ್ತದು ಅಲ್ಲಿಯೂ ಸಹ ರೋಗಿಗಳ ಒಂದು ಮಾಹಿತಿಯನ್ನು ಕೊಡಬೇಕು ರೋಗಿ ಇರಬಹುದು ಅವರ ಕಡೆ ಸಂಬಂಧಿಕರು ಯಾರಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನು ಕೊಟ್ಟು ಜನ ಒಳಗಡೆ ಹೋಗಬೇಕು ಅಂತ ಹೇಳಿ ಒಂದು ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಈಗ ಏನು ನಿತ್ಯ ಸುಮಾರು ಜನ ಇಲ್ಲಿ ಬಂದು ತಮ್ಮ ರೋಗಿಗಳನ್ನು ನೋಡಿಕೊಳ್ಳೋದಕ್ಕೆ ಮತ್ತೆ ಅವರ ಸಂಬಂಧಿಗಳನ್ನು ಮಾತನಾಡಿಸೋದಕ್ಕೆ ಜನ ಬರ್ತಾ ಇದ್ದರು ಆದರೆ ಈಗ ಶಾರಿಕ್ ದಾಖಲಾದ ಬಳಿಕ ಒಂದು ಸ್ವಲ್ಪ ಬಿಗಿ ಬಂದೋಬಸ್ತ್ ಮತ್ತೆ ರೂಲ್ಸ್ ಒಂದು ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿರೋದ್ರಿಂದ ಜನ ಸಹ ಇಲ್ಲಿ ನಿಂತ್ಕೊಂಡು ನೋಡ್ತಿರೋದನ್ನ ನಾವು ನೋಡಬಹುದು ಏನು ನೇರವಾಗಿ ಅಥವಾ ಏಕಾಏಕಿಯಾಗಿ ಯಾರು ಸಹ ಒಳಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಪೊಲೀಸ್ ಅನುಮತಿ ಪಡೆದು ಅಥವಾ ರೋಗಿಗಳ ಸಂಬಂಧಿಗಳು ಇಲ್ಲಿ ಇದ್ರೆ ಮಾತ್ರ ಅವರು ಆಸ್ಪತ್ರೆಗೆ ಎಂಟ್ರಿ ಆಗಬೇಕು ಅಂತ ಹೇಳಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಆದ್ರಿಂದ ಈಗ ಇಲ್ಲಿ ಸಹ ಒಂದು ಈ ಒಂದು ಆವರಣದಲ್ಲಿ ಪೊಲೀಸ್ ಸರ್ಪಗಾವಲು ಸಹ ಹಾಕಲಾಗಿದೆ ಮತ್ತೆ ಜನ ಸಹ ಇಲ್ಲಿ ಪ್ರತಿಯೊಬ್ಬರು ತಮ್ಮ ರೋಗಿಗಳ ಸಂಬಂಧಿಗಳು ಯಾರಿದ್ರೆ ಅದರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಒಳಗಡೆ ಹೋಗಬೇಕು ಅಂತ ಹೇಳಿ ಒಂದು ಸೂಚನೆಯನ್ನು ಸಹ ಕೊಡಲಾಗಿದೆ ಪೃಥ್ವಿ ಓಕೆ ಥ್ಯಾಂಕ್ ಯು ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ ನಾ ಶಾರಿಕ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರ ಮಾತು ದೊಡ್ಡ ಮಟ್ಟದಲ್ಲಿ ಚರ್ಚೆಗೀಡಾಗಿತ್ತು ವಿವಾದವನ್ನು ಸೃಷ್ಟಿ ಮಾಡಿತ್ತು ಅದೇ ರೀತಿಯಾಗಿ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು ಡಿ ಕೆ ಶಿವಕುಮಾರ್ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯ ಕುಕ್ಕರ್ ಬ್ಲಾಸ್ಟ್ ಹೇಳಿಕೆ ಬಗ್ಗೆ ಸಿದ್ದರಾಮಯ್ಯ ಸಮರ್ಥನೆ ವಿಚಾರವನ್ನ ರಾಜಕೀಯಕ್ಕೆ ಬಳಸಿದ್ದಾರೆ ಅಂತ ಡಿ ಕೆ ಶಿ ಹೇಳಿದ್ದಾರಷ್ಟೇ ರಾಜಕೀಯಕ್ಕೆ ಬಳಸಿದ್ದಾರೆ ಅಂತ ಡಿ ಕೆ ಶಿ ಹೇಳಿದ್ದಾರಷ್ಟೇ ಡಿ ಕೆ ಶಿ ಏನು ಟೆರರಿಸಂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದಾರ ಬಿಜೆಪಿಯವರು ತಿರುಚಿ ಜನರಿಗೆ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರ ಭಯೋತ್ಪಾದನೆ ಹತ್ತಿಕ್ತಾ ಇದೆಯಾ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯೇ ನೈತಿಕ ಪೊಲೀಸ್ ಗಿರಿಯನ್ನ ಪ್ರೇರೇಪಿಸ್ತಾ ಇದ್ದಾರೆ ಎರಡು ತಿಂಗಳಲ್ಲಿ ಸುಮಾರು 7-8 ಕೇಸುಗಳು ಆಗಿದೆ ಸಿಎಂ ಹಾಗೂ ಬಿಜೆಪಿ ವಿರುದ್ಧ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಳ್ತಾ ವಾಗ್ದಾಳಿಯನ್ನು ಮಾಡಿದ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಆಕ್ಚುಲ್ ಆಗಿ ಅದರಲ್ಲಿ ಏನ್ ಮಾತನಾಡಿದ್ರು ಅನ್ನುವಂಥದ್ದನ್ನ ನೋಡ್ತಾ ಹೋಗ್ತಾ ಇದ್ರೆ ಅವರ ಅಂದ್ರೆ ಪೊಲೀಸರ ಇನ್ವೆಸ್ಟಿಗೇಷನ್ ಅನ್ನೇ ಪ್ರಶ್ನೆ ಮಾಡುವಂತಿತ್ತು ಡಿ ಜಿ ಅವರ ಹೇಳಿಕೆಯನ್ನೇ ಪ್ರಶ್ನೆ ಮಾಡುವಂತಿತ್ತು ಆ ರೀತಿಯಾಗಿ ಮಾತನಾಡಿದ್ರು ಡಿ ಕೆ ಶಿವಕುಮಾರ್ ಅವರು ರಾಜಕೀಯೀಕರಣಗೊಳಿಸಿದ್ರು ಶಾರಿಕ ಪ್ರಕರಣವನ್ನ ಇಲ್ಲ ಒಂದ್ ಕಡೆ ಪ್ರಕರಣವನ್ನ ಬೇರೆ ಪ್ರಕರಣವನ್ನ ಡೈವರ್ಟ್ ಮಾಡ್ಲಿಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಬೇಕಾಗಿರೋದು ಇಂಥವೇ ಅಲ್ಲ ಅಧ್ಯಕ್ಷರು ಏನ್ ಹೇಳಿದ್ದಾರೆ ಅವರು ಆ ಕುಕ್ಕರ್ ಬ್ಲಾಸ್ಟರ್ ಇದೆಯಲ್ಲ ಅದನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ರಾಜಕೀಯಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ ಅಷ್ಟೇ ಅದಕ್ಕೆ ಟೆರರಿಸಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂದ್ರೆ ಹೆಂಗೆ ಬಿಜೆಪಿಯವರು ಅದನ್ನ ಮಿಸ್ ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಇಂಟರ್ಪ್ರಿಟ್ ಮಾಡಿ ಜನಗಳ ಮುಂದೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ 8 ವರ್ಷ 9 ವರ್ಷ ಆಯ್ತು ಬತ್ತಲ್ಲ ಹತ್ತಿಕ್ಕಿ ದೇಶದಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನೆಲ್ಲ ಎಲ್ಲೆಲ್ಲಿ ಯಾರ್ಯಾರು ಮಾಡ್ತಾರೋ ಅವನ್ನೆಲ್ಲ ಹತ್ತಿಕ್ಕಿ ನಿಮ್ಗಿರೋದಕ್ಕೆ ಅಧಿಕಾರ ಕೊಟ್ಟಿರೋದು ಯಾಕೆ ಬಂದೆ ಜನ ಬರೀ ಜನಗಳನ್ನ ಪ್ರಚೋದನೆ ಮಾಡಿ ಭಾವನಾತ್ಮಕವಾದ ವಿಚಾರಗಳನ್ನ ಜನರ ಮುಂದೆ ಇಡ್ತಕ್ಕಲ್ಲ ಅದಕ್ಕೋಸ್ಕರ ಅಲ್ಲ ಅಧಿಕಾರ ಕೊಟ್ಟಿರೋದು ಬಿಜೆಪಿಯವರು ಅವ್ರಿಗೆ ಬೇಕಾಗಿರೋದು ಇಂಥವೇ ಅಲ್ಲ ಅಧ್ಯಕ್ಷರು ಏನ್ ಹೇಳಿದ್ದಾರೆ ಅವರು ಆ ಕುಕ್ಕರ್ ಬ್ಲಾಸ್ಟರ್ ಇದೆಯಲ್ಲ ಅದನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ರಾಜಕೀಯಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ ಅಷ್ಟೇ ಅದಕ್ಕೆ ಟೆರರಿಸಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂದ್ರೆ ಹೆಂಗೆ ಬಿಜೆಪಿಯವರು ಅದನ್ನ ಮಿಸ್ ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಇಂಟರ್ಪ್ರಿಟ್ ಮಾಡಿ ಜನಗಳ ಮುಂದೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ 8 ವರ್ಷ 9 ವರ್ಷ ಆಯ್ತು ಬತ್ತಲ್ಲ ಹತ್ತಿಕ್ಕಿ ದೇಶದಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನೆಲ್ಲ ಎಲ್ಲೆಲ್ಲಿ ಯಾರ್ಯಾರು ಮಾಡ್ತಾರೋ ಅವನ್ನೆಲ್ಲ ಹತ್ತಿಕ್ಕಿ ನಿಮ್ಗಿರೋದಕ್ಕೆ ಅಧಿಕಾರ ಕೊಟ್ಟಿರೋದು ಯಾಕೆ ಬಂದೆ ಜನ ಬರೀ ಜನಗಳನ್ನ ಪ್ರಚೋದನೆ ಮಾಡಿ ಭಾವನಾತ್ಮಕವಾದ ವಿಚಾರಗಳನ್ನ ಜನರ ಮುಂದೆ ಇಡ್ತಕ್ಕಲ್ಲ ಅದಕ್ಕೋಸ್ಕರ ಅಲ್ಲ ಅಧಿಕಾರ ಕೊಟ್ಟಿರೋದು ಬಿಜೆಪಿಯವರು ಅವ್ರಿಗೆ ಬೇಕಾಗಿರೋದು ಇಂಥವೇ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಳ್ಳುವಂಥದ್ದೇ ಒಂದು ರೀತಿಯಾಗಿ ದುರಂತ ಅಂತ ಕಾಣಿಸುತ್ತೆ ಬಿಕಾಸ್ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಪೊಲೀಸರ ಒಂದು ನೈತಿಕ ಸ್ಥೈರ್ಯವನ್ನೇ ಕುಕ್ಕಿಸುವಂತಿತ್ತು ನೋಡೋಣ ಏನಾಗುತ್ತೆ ಇನ್ನೂ ಎಷ್ಟು ದಿನ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ ಅಂತ ನಾ ಲವ್ ಜಿಹಾದ್ ತಡೆಗೆ ಹಿಂದೂ ಪರ ಸಂಘಟನೆಗಳು ಆಗ್ರಹಿಸ್ತಾ ಇದ್ದಾವೆ ವಿಶ್ವ ಸನಾತನ ಪರಿಷತ್ ಅಧ್ಯಕ್ಷ ಭಾಸ್ಕರನ್ ಆಗ್ರಹಿಸಿದ್ದಾರೆ
ಸಾಫ್ಟ್ ಹಿಂದುತ್ವ ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ ಭಾಸ್ಕರನ್. ಈಗಿರುವಂತ ಸರ್ಕಾರ ಸಾಫ್ಟ್ ಹಿಂದುತ್ವವನ್ನು ಹೊಂದಿದೆ, ಇದು ಒಳ್ಳೆಯದಲ್ಲ ಅಂತ ವಿಶ್ವ ಸನಾತನ ಪರಿಷತ್ ಅಧ್ಯಕ್ಷ ಭಾಸ್ಕರನ್ ಅವರ ಮಾತು. ವೋಟ್ ಹಾಕಿ ಅಧಿಕಾರಕ್ಕೆ ತಂದಿರೋದು ಹಿಂದೂ ಸಂಘಟನೆಗಳು ಅಂತ ಹೇಳ್ಬಿಟ್ರು. ಹಿಂದೂ ಸಂಘಟನೆಗಳು ವೋಟ್ ಹಾಕ್ಬಿಟ್ಟು ಅಧಿಕಾರಕ್ಕೆ ತಂದುವಂತೆ ಬಿಜೆಪಿ ಪಕ್ಷವನ್ನ. ಬೇರೆ ಧರ್ಮದ ಮೇಲೆ ಯಾಕೆ ಇಷ್ಟು ವಾತ್ಸಲ್ಯ ಅಂತ ಪ್ರಶ್ನೆ ಮಾಡಿದ. ಎಲೆಕ್ಷನ್ ಟೈಮ್ನಲ್ಲಿ ಯಾರಿಗೆ ಮಣ್ಣು ಹಾಕಬೇಕು ಗೊತ್ತಿದೆ ಅಂತ ಹೇಳಿದ. ಹಿಂದೂ ಯುವತಿಯರ ಬ್ರೈನ್ ವಾಶ್ ಮಾಡಲಾಗುತ್ತಿದೆ, ನಾವೇನಾದರೂ ತಡೆದ್ರೆ ನೈತಿಕ ಪೊಲೀಸ್ ಗಿರಿ ಅಂತಾರೆ. ಪೊಲೀಸರು ಹಾಗೂ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಭಾಸ್ಕರ್. ಎಲ್ಲವನ್ನೂ ತಡೆಯದೇ ಇದ್ರೆ ಪ್ರತಿ ಮನೆ ಮನೆಗೆ ತೆರಳಿ ಬಿಜೆಪಿ ಪಕ್ಷದ ವಿರುದ್ಧವೇ ಕೆಲಸ ಮಾಡ್ತೇವೆ ಅಂತ ಹೇಳಿದ್ರು ಭಾಸ್ಕರ್. ಬೇಡಿ, ಪದೇ ಪದೇ ಈ ಮೌಲ್ವಿಗಳು, ಮುಲ್ಲಾಗಳು, ಈ ಇಮಾಮ್ಗಳು, ಫಕೀರ್ಗಳು ಪದೇ ಪದೇ ಆ ಹುಡುಗರನ್ನ, ನಮ್ಮ ಹಿಂದೂ ಹುಡುಗಿಯರನ್ನ ಎತ್ಕೊಂಡ್ಬನ್ನಿ, ಅವ್ರನ್ನ ಮದುವೆ ಮಾಡಿ ಅಂತ ಹೇಳಿ ಅವರು ಚೆನ್ನಾಗಿ ಬಾಳಿಸಿದ್ರೆ ನಮಗೇನು ಬೇಜಾರಿಲ್ಲ. ಆದರೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಏನು ಮಾಡ್ತಿದ್ದಾರೆ, ಮಕ್ಕಳನ್ನು ತಯಾರಿಸುವ ಯಂತ್ರಗಳಾಗಿ ಉಪಯೋಗಿಸ್ತಿದ್ದಾರೆ. ಅನೇಕ ಹೆಣ್ಣು ಮಕ್ಕಳನ್ನು ಈ ಟೆರರಿಸ್ಟ್ ಆಕ್ಟಿವಿಟಿಗೆ ಬಳಸ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರಗಳು ಅವರು ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಏನೋ ಅಧಿಕಾರ ಸಿಕ್ತು ನಮಗೆ 5 ವರ್ಷ ಮಾಡ್ತೀವಿ ಏನೋ ಒಂದಷ್ಟು ಕಮಿಷನ್ ತಿಂದು ಹೋಗ್ತೀವಿ ಅಂತ ಇರಬಾರದು. ದಯವಿಟ್ಟು, ನೀವು ಅಧಿಕಾರಕ್ಕೆ ಬಂದಿರೋದು ಹಿಂದೂಗಳ ಮತದಿಂದ, ಹಿಂದೂಗಳಿಗೆ ನೀವು ದಯವಿಟ್ಟು ಒಳ್ಳೆಯದನ್ನು ಮಾಡಿ. ಹಿಂದೂಗಳಿಗೆ ಒಳ್ಳೆಯದು ಮಾಡದೇ ಇದ್ರೆ ನೀವು ಮತ್ತೆ ಇನ್ನೊಂದು ಕಾಂಗ್ರೆಸ್ ಪಕ್ಷ ಆಗಕ್ಕೆ ಹೋಗಬೇಡಿ. ಆ ಸೆಕ್ಯುಲರ್ ಅನ್ನೋ ಒಂದು ದರಿದ್ರದ ಭಜನೆಯನ್ನು ದಯವಿಟ್ಟು ಬಿಜೆಪಿಯವರು ಬಿಟ್ಟುಬಿಡಿ. ಯಾಕಂದರೆ ನೀವು ಬುರ್ಕಾ ಹಾಕೊಂಡೋಗಿ, ನೀವು ಇನ್ನೊಂದು ಹಾಕೊಂಡೋಗಿ, ಅವರು ಬಿಜೆಪಿ ಅಂದ ತಕ್ಷಣ ನಿಮಗೆ ಓಟ್ ಹಾಕೋದಿಲ್ಲ. ನಿಮಗೆ ಓಟು ನಾವು ಕೊಟ್ಟಿದ್ದೇವೆ, ಹಿಂದೂ ಪರ ಸಂಘಟನೆಗಳು, ಪ್ರಮೋದ್ಜಿ ಮುತಾಲಿಕರು, ನಮ್ಮ ಮಹೇಂದ್ರ ಕುಮಾರ್ ಅವರು, ಅನೇಕ ಜನ ಗಣ್ಯಾತಿ ಗಣ್ಯರು ಬಡದಾಡಿ ಒಡೆದಾಡಿ ನಿಮ್ಮನ್ನು ಅಧಿಕಾರದಲ್ಲಿ ಕೂಡಿಸಿದ್ದಾರೆ. ದಯವಿಟ್ಟು ಅಧಿಕಾರ ಸಿಕ್ಕದ ಮೇಲೆ ನಮ್ಮನ್ನ ಮರಿಬೇಡಿ, ನಮ್ಮ ಸಮಾಜವನ್ನ ಮರಿಬೇಡಿ. ಪದೇ ಪದೇ ಈ ಮೌಲ್ವಿ ಅದು ಒಂದು ಪಂಥಕ್ಕೆ ಕೇವಲ ಸೀಮಿತವಾಗಿದೆ. ಆ ಪಂಥದ ಬಂದ ಸಾವಿರಾರು ಕೋಟಿ ಹಣ ಇವತ್ತು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸ್ತಿದ್ದಾರೆ. ಹಾಗಾಗಿ ಹಲಾಲ್ ಸರ್ಟಿಫಿಕೇಟ್ ಅನ್ನು ನಿಷೇಧ ಹೇರಬೇಕು ಅಂತ ಹೇಳಿ ನಾವಿವತ್ತು ಅದನ್ನ ನಿರ್ಬಂಧ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿ ಇವತ್ತು ನಾವು ರಾಷ್ಟ್ರೀಯ ಹಿಂದೂ ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಮತ್ತಷ್ಟು ಸುದ್ದಿಯನ್ನು ನಿಮ್ಮಿಂದ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಏನನ್ನ ನಿರೀಕ್ಷಿಸಬೇಕು, ಯಾಕೆ ಬಂದು ನೋಡಬೇಕು, ಪ್ರಯಾಣದಲ್ಲಿ ನಡೆಯುವಂತ ಕತೆ, ಸಂಬಂಧಗಳ ಸುತ್ತ ಕಟ್ಟಿರುವಂತ ಸಿನಿಮಾ. ನಮ್ ಬದುಕಲ್ಲಿ ಈ ತರದ ಕೆಲವೊಂದು ವ್ಯಕ್ತಿಗಳು ಸಿಗಲಿ. ನಿಮ್ ಬಗ್ಗೆ ಬಹಳ ಗಂಭೀರ ಆರೋಪ ಇದೆ, ಮಾಡಬಾರ್ದಾಗಿತ್ತಿದೆ. ಆಕ್ಚುಲಿ ಹಿಡ್ಕೊಂಡು ಹಿಡ್ಕೋಬೇಕಲ್ಲ ಸರ್, ಕಳ್ತನ ಮಾಡಿದ್ರೆ ಜ್ವರ ಬರುತ್ತೆ. ನನಗೆ ಜ್ವರ ಬರುತ್ತೆ, ಟ್ರಸ್ಟ್ ಮೀ, ಹಂದಿ ಮರಿನೂ ಬಿಟ್ಟಿಲ್ಲ. ನಾನು ದಿನ ಹೋಗಿ ಸೈಕಲ್ ಏರ್ ತೆಗಿತಾ ಇದ್ದೆ. ವೆಲ್ ಎಜುಕೇಟೆಡ್ ಇಫೋ ಡಬಲ್ ಸೈಕಲ್. ಜಮಾಲಿ ಜಾಲಿ ವಿತ್ ಡಾಲಿ ವೀಕ್ಷಿಸಿ ಸಂಜೆ 7 ಗಂಟೆಗೆ. ಗಡಿ ಜಿಲ್ಲೆ ಚಾಮರಾಜನಗರ ಜಿಲ್ಲೆಯ ಸೋಲಿಗ ಕುಟುಂಬದ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಬಸ್ ಇಲ್ಲದೆ ಪರದಾಟವನ್ನ ಮಾಡುವಂತ ಪರಿಸ್ಥಿತಿ ಇದೆ. ಸಿಎಂ ಅಂಕಲ್, ಬಸ್ ಬಿಡಿಸಿ. ಸಿಎಂ ಅಂಕಲ್, ನೀವು ಅನೋರ್ ಬರ್ತಿದ್ದಾರೆಲ್ಲ, ನಾಳೆ ನಾವು ಸ್ಕೂಲ್ ಹೋಗ್ಬೇಕಂತಂದ್ರೆ ನೀವು ಬಸ್ ಕಳ್ಸ್ಕೊಳ್ಳೇಬೇಕು. ಮಕ್ಕಳ ಸಂಕಷ್ಟಕ್ಕೆ ನೆರವಾದ ನ್ಯೂಸ್ 18. ನೀವು ಸ್ಕೂಲಿಗೆ ಹೋಗದೆ ಹೋದ್ರೆ ಏನು ಆಗ್ಬೇಕಾಗಿಲ್ಲ ಅವ್ರಿಗೆ, ಅವ್ರೇನ್ ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರ ಮಕ್ಕಳೆಲ್ಲ ಫಾರಿನಲ್ಲೆಲ್ಲ ಓದ್ಕೊಂಡು ಇವಾಗ ಆರಾಮಾಗ ಅವ್ರೆ. ಸೋಲಿಗ ಮಕ್ಕಳಿಗೆ ಬಂತು ಬಸ್. ಸೋಲಿಗರ ಮಕ್ಕಳಿಗೆ ಕಡೆಗೂ ಸಿಕ್ಕಿದೆ ಬಸ್ ನ ಸೌಲಭ್ಯ. ಇದುವರೆಗೆ ಬಸ್ ಅನ್ನೇ ಕಾಣದಂತಹ ಒಂದು ಗ್ರಾಮ, ಗ್ರಾಮಸ್ಥರು ತುಂಬಾ ಖುಷಿಯಾಗಿದೆ. ಬಂತು ಬಸ್. ನ್ಯೂಸ್ 18 ಎಂಪಾ. ನಮ್ಮೂರಿಗೆ ಬಸ್ ಕಳ್ಸಿಕೊಟ್ಟಿದ್ದಕ್ಕೆ ಧನ್ಯವಾದ. ನ್ಯೂಸ್ 18 ಚಾಲನ್ ಅವರಿಗೂ ಧನ್ಯವಾದ. ನ್ಯೂಸ್ 18 ಕನ್ನಡ, ಜಾಲ ನಮ್ಮದು, ಬಲ ನಿಮ್ಮದು. ಕರ್ನಾಟಕದ ದೃಷ್ಟಿಕೋನದಿಂದ ವ್ಯಕ್ತಿತ್ವ ಪೈಪೋಟಿಯಲ್ಲಿ ಯಾರು ಮುಂದಿಲ್ಲ? ಏ, ನರೇಂದ್ರ ಮೋದಿ ಬಂದ್ಬಿಡ್ತಾರೆ, ಅಮಿತ್ ಶಾ ಬಂದ್ಬಿಡ್ತಾರೆ, ತಿರುಗ್ಬಿಡುತ್ತೆ. ನಿಮಗೂ ಬಿಜೆಪಿಗೂ ಬೆಸ್ಟ್ ಕೇಸ್ ಸಿನಾರಿಯೋ ಅಂದ್ರೆ ಅತಂತ್ರ. ಈ ಅತಂತ್ರವನ್ನ ಸೃಷ್ಟಿಸೋದ್ರಲ್ಲಿ JDS ನ ಪಾತ್ರ ಅತಿ ದೊಡ್ಡದ್ದು. ದೇಶದ ಪ್ರಜಾಪ್ರಭುತ್ವ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಿನ್ಸಿಪಲ್ ಗಳನ್ನ ನಂಬಿರುವಂತ ನಮ್ಮಂತವ್ರು ಯಾರ ಮೇಲೆ ವಿಶ್ವಾಸ ಇಡ್ತಾರೆ? ಚುನಾವಣೆ ಪ್ರಜಾಪ್ರಭುತ್ವದ ಒಂದು ಸಂಭ್ರಮ ಅಂತಾರಪ್ಪ, ಆದ್ರೆ ಈ ಸಂಭ್ರಮದಲ್ಲಿ ಸಂಶಯ ಮೂಡ್ಬಿಟ್ರೆ ಅಂದ್ರೆ ಲೀಗಲೈಸ್ ಇದ್ದು ಇಲ್ಲೀಗಲ್, ಇದೊಂಥರ ಅಕ್ರಮ ಸಕ್ರಮ ಆಗೋಯ್ತಾ ಅಂತ ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ. ನಿಮ್
ಸರ್ಕಾರ ಎಸಿಬಿ ರಚನೆ ಮಾಡಿದಾಗಲೂ ಇದೆ ಅಲ್ವಾ ಪ್ರಶ್ನೆ? ಸಿಎಂ ಕೆಳಗಡೆನೆ ಇಟ್ಕೊಂಡು ಬಿಟ್ರಿ ನೀವು ಎಸಿಬಿ ನ. ಇಷ್ಟೊತ್ತಿಗಾಗಲೇ ಸಾಕಷ್ಟು ಸಾಕ್ಷಿ ನಾಶ. ಇವತ್ತು ಮತ್ತೆ ಲೋಕಾಯುಕ್ತ ಶಕ್ತಿ ಬಂತು, ಯಾಕೆ ಇದು ಮಾಡಿದ್ರಿ ನೀವು? ಅವತ್ತು ಇವತ್ತು ಏನು ಭಾರತ್ ಜೋಡೋ ಅಂತ ಹೇಳಿ ಪಾದಯಾತ್ರೆ ಮಾಡ್ತಾ ಇದ್ರೆ, ಪಾದಯಾತ್ರೆ ಅಲ್ಲ ಅವ್ರು ಉರುಳು ಸೇವೆ ಮಾಡಬೇಕು ಇಡೀ ದೇಶ. ಅಭಿವೃದ್ಧಿ ಪ್ಲಸ್ ಹಿಂದುತ್ವ ಬಿಜೆಪಿ ಜಾತಿ. ನ್ಯೂಸ್ 18 ನಾನು ನಿಖಿಲ್ ಜೋಶಿ. ಕಾವಿಗೆ ಘನತೆ ಇಲ್ವಾ? ನೆಲ ಕಚ್ಚಲ್ಲ. ಇವತ್ತು ಹಿಂದೂ ಧರ್ಮ ಒಡಿಗಕ್ಕೆ ಬಂದಿರತಕ್ಕಂತ ದೊಡ್ಡ ಕಳ್ಳ. ಜನಾರ್ದನ್ ರೆಡ್ಡಿ ಅವರ ರಾಜಕೀಯ 2023 ಸಂದರ್ಭದಲ್ಲಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಯಾವ ಕ್ಷೇತ್ರ ಅನ್ನುವಂಥದ್ದನ್ನು ಅವ್ರು ನಿರ್ಧಾರ ಮಾಡ್ಕೊಂಡಿದ್ದಾರೆ, ಗಂಗಾವತಿ ಅಂತ. ಆದರೆ ಬಿಜೆಪಿನ ಅಥವಾ ಹೊಸ ಪಕ್ಷನ ಅನ್ನುವಂಥದ್ದಷ್ಟೇ ಡಿಸೈಡ್ ಆಗಬೇಕಾಗಿದೆ. ಇನ್ನು ಇವರನ್ನು ಬಿಜೆಪಿಯಲ್ಲೇ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಆಪ್ತ ಮಿತ್ರ ಶ್ರೀರಾಮುಲು ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅದೆಷ್ಟು ಮಟ್ಟಿಗೆ ವರ್ಕೌಟ್ ಆಗ್ತಾ ಇದೆಯೋ ಗೊತ್ತಿಲ್ಲ, ಬಟ್ ಪಾಸಿಟಿವ್ ನೋಟ್ಸಲ್ಲಿ ಮಾತನಾಡಿದ್ದಾರೆ ಶ್ರೀರಾಮುಲು. ಜನಾರ್ದನ್ ರೆಡ್ಡಿ ಪರ ಶ್ರೀರಾಮುಲು ಬ್ಯಾಟಿಂಗ್. ದೆಹಲಿಯಿಂದ ಬಂದ ಬಳಿಕ ನ್ಯೂಸ್ 18 ಜೊತೆ ಮಾತನಾಡಿದ್ರು ಶ್ರೀರಾಮುಲು. ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ ನ್ಯೂಸ್ 18 ಜೊತೆ. ಜನಾರ್ದನ ರೆಡ್ಡಿ ಕಲ್ಯಾಣ ಕರ್ನಾಟಕ ಭಾಗದ ದೊಡ್ಡ ಶಕ್ತಿ ಅಂತಲೂ ಕೂಡ ಬಿಲ್ಡಪ್ ಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಪಕ್ಷ ಬಿಡಲ್ಲ ಅಂತ ಹೇಳಿದ್ದಾರೆ ಯಡಿಯೂರಪ್ಪನವರು. ಜನಾರ್ದನ್ ರೆಡ್ಡಿ ಅವರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳುವಂತ ಚರ್ಚೆ ಆಗಿದೆ. ರಾಜ್ಯ ಕೇಂದ್ರದ ನಾಯಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ, ಬಟ್ ಅದು ಯಾವ ರೀತಿಯಾಗಿ ಮಾರ್ಪಾಡಾಗುತ್ತೆ ನೆಕ್ಸ್ಟು ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇಲ್ಲಿ ದೆಹಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದೇನೆ, ಶೀಘ್ರದಲ್ಲೇ ವರಿಷ್ಠರಿಂದ ಸೂಕ್ತ ನಿರ್ಣಯ ಅಂತ ಹೇಳಿದ್ರು ಶ್ರೀರಾಮುಲು ಅವರು. ನಮ್ಮ ಬಳ್ಳಾರಿ ಪ್ರತಿನಿಧಿ ಬಸವರಾಜ್ ಅವರು ಶ್ರೀರಾಮುಲು ಅವರನ್ನ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಮುಲು ಏನು ಹೇಳಿದ್ರು ಕೇಳ್ಕೊಂಬರೋಣ. ಮಾಜಿ ಸಚಿವ ಜನಾರ್ದನ ರೆಡ್ಡಿ ಅವರ ರಾಜಕೀಯ ರೀಎಂಟ್ರಿ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ತೀವ್ರ ಕುತೂಹಲಕ್ಕೆ ಕಾರಣ ಆಗಿರತಕ್ಕಂಥದ್ದು. ಅದರಲ್ಲೂ ಕೂಡ ಆಪ್ತ ಸ್ನೇಹಿತರನ್ನ ಹೇಗಾದ್ರೂ ಮಾಡಿ ಶತಾಯಗತ ಮಾಡಿ ಬಿಜೆಪಿಯಲ್ಲೇ ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಚಿವ ಶ್ರೀರಾಮುಲು ಕೂಡ ಸಾಕಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಸಚಿವ ಶ್ರೀರಾಮುಲು ಬಿದ್ದಿದ್ದಾರೆ, ಅವರನ್ನೇ ಮಾತಾಡೋಣ. ಹೊಸ ಪಕ್ಷ ಮತ್ತೊಂದು ಕಡೆ ಬಿಜೆಪಿಯಲ್ಲಿ ತಾವು ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಈ ಕಲ್ಯಾಣ ಕರ್ನಾಟಕದ ಭಾಗದ ಒಂದು ದೊಡ್ಡ ಶಕ್ತಿ. ಯಾಕಂದರೆ ರಾಜಕಾರಣ ವಿಚಾರವನ್ನು ತಗೊಂಡಂಥ ಟೈಮಲ್ಲಿ ಜನಾರ್ದನ್ ರೆಡ್ಡಿಯವರು ಮುಂಚೆಯಿಂದ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಎಲ್ಲ ರೀತಿಯಲ್ಲಿ ಒಂದು ಸ್ಫೂರ್ತಿ ಶಕ್ತಿಯನ್ನು ಕೊಡೋಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅವರಿಗೆ ಕೆಲವೊಂದು ಸಂದರ್ಭದಲ್ಲಿ ನೋವಾದಂಥ ಟೈಮಲ್ಲಿ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಅವ್ರ ಮಾತನ್ನು ಹೇಳಿದ್ದಾರೆ. ಏನಂದರೆ ಅವರು ನಮ್ಮ ಪಾರ್ಟಿಯವರೇ, ನಮ್ಮನ್ನು ಪಾರ್ಟಿ ಬಿಟ್ಟು ಎಲ್ಲಿ ಹೋಗಲ್ಲ, ಖಂಡಿತವಾಗಿ ನಮ್ಮ ಜೊತೆಲಿ ಇರ್ತಾರನ್ನೋಂಥ ವಿಶ್ವಾಸ ಕೂಡ ನಮಗಿದೆ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಂಗಾಗಿ ನಾನು ಕೂಡ ನನ್ನ ಸ್ನೇಹಿತರ ಜೊತೆಯಲ್ಲಿ ಪಾರ್ಟಿ ಈ ಪಾರ್ಟಿ ಸ್ನೇಹ ಅನ್ನೋಂಥದ್ದು ಏನಿದ್ರು ಅವೆಲ್ಲರೂ ಕೂಡ ಸಮಾನವಾಗಿ ತೊಗೊಂಡೋಗ್ಬೇಕು. ಜನಾರ್ದನ್ ರೆಡ್ಡಿಯವ್ರನ್ನ ಪುನಃ ಭಾರತೀಯ ಜನತಾ ಪಾರ್ಟಿಯಲ್ಲಿ ಉಳಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ನಮ್ಮ ನಾಯಕರ ಜೊತೆಯಲ್ಲಿ ಅನೇಕರ ಜೊತೆಯಲ್ಲಿ ನಾನು ಚರ್ಚೆ ಮಾಡಿದ್ದೀನಿ. ಖಂಡಿತವಾಗಿ ನಮ್ಮ ಜನಾರ್ದನ್ ರೆಡ್ಡಿಯವ್ರು ನಮ್ಮ ಬಿಟ್ಟು ಹೋಗಲ್ಲ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಕೂಡ ಇದೆ. ತಾವು ದೆಹಲಿ ಭೇಟಿಯಾಗಿದ್ದರೆ ಇಲ್ಲ, ನಾನು ಇದ್ರ ವಿಚಾರದಲ್ಲಿ ನಮ್ಮ ನಾಯಕರ ಜೊತೆ ನಾನು ಮಾತಾಡಿದ್ದೀನಿ. ಅವರು ನಾಯಕರ ಜೊತೆಯಲ್ಲಿ ಮಾತಾಡಿದಂಥ ಟೈಮಲ್ಲಿ ಅವರು ಒಂದು ರೀತಿ ಸಮಾಧಾನವಾದಂಥ ಉತ್ತರವನ್ನು ಕೊಡೋಂಥ ಕೆಲಸ ಆಗಿದೆ. ಹಂಗಾಗಿ ಈ ವಿಚಾರವನ್ನು ಇನ್ನೂ ನಮ್ಮ ನಾಯಕರು ಇನ್ನು ರಾಜ್ಯ ನಾಯಕರ ಜೊತೆ ಕೂಡ ಮಾತಾಡಬೇಕಾಗಿದೆ. ಮಾತಾಡಿಕೊಂಡು ಒಂದು ಅಂತಿಮವಾದಂಥ ತೀರ್ಮಾನವನ್ನು ತೊಗೊಳ್ಳೋಂಥ ಕೆಲಸ ಮಾಡ್ತೀವಿ. ಅಮಿತ್ ಶಾ ಅವರು ಭೇಟಿಯಾಗಿದ್ದಾರೆ? ನಾನು ಇದ್ರ ವಿಚಾರದಲ್ಲಿ ಅಮಿತ್ ಶಾ ಅವರು ಭೇಟಿ ಆಗಲಿಲ್ಲ. ನಾನು ಬೇರೆ ವಿಚಾರದಲ್ಲಿ ಅಮಿತ್ ಶಾ ಅವ್ರನ್ನ ಆಫೀಸ್ಗೆ ಹೋಗಿದ್ದೆ. ಹೋದಂಥ ಟೈಮಲ್ಲಿ ರಾಮುಲು ಅವರೇ ಹೆಂಗಿದ್ದೀರಿ ಅಂತ ಹೇಳಿದ್ರು, ನಾನು ಹೋಗಿ ಮಾತಾಡ್ಕೊಂಡು ಬಂದೆ. ನಾನು ಬೇರೆ ವಿಚಾರಗಳನ್ನು ಮಾತಾಡ್ಕೊಂಡು ಬಂದಿದ್ದೀನಿ. ಮಾಧ್ಯಮಗಳ ಸೃಷ್ಟಿ ಅಷ್ಟೇ ಬಿಟ್ಟರೆ ಜನಾರ್ದನ್ ರೆಡ್ಡಿ ಅವರು ಎಲ್ಲಿ ಕೂಡ ನಾನು ಹೊಸ ಪಕ್ಷ ಕಟ್ತೀನಿ ಅಂತೇಳಿ ಎಲ್ಲಿ ಹೇಳಿಲ್ಲ, ಬಿಜೆಪಿ ಪಕ್ಷನ ಬಿಡ್ತೀನಿ ಅಂತ ಹೇಳಿಲ್ಲ. ಅವ್ರು ಎಲ್ಲೋ ಒಂದು ಕಡೆ ರಾಜಕಾರಣದಲ್ಲಿ ನಾನು ಸಕ್ರಿಯವಾಗಿ ಇರಬೇಕು ಅನ್ನೋಂಥ ಕಾರಣದಿಂದ ಅವರು ಹೇಳಿದಂಥ ಮಾತುಗಳು. ಅವರು ಇತ್ತೀಚೆಗೆ ನಾನು ನೋಡ್ತೆ ಭಾಳಷ್ಟು ಕಡೆ ಬೇರೆ ಬೇರೆ ರೀತಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ಪಾರ್ಟಿ ಕಟ್ತಾರೆ, ಜೊತೆಲಿ ಪಾರ್ಟಿ ಕಟ್ಟಿ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಮಾಡ್ತಾರೆ ಅನ್ನೋಂಥ ಅದೆಲ್ಲ ಊಹಾಪೋಹಗಳಿತ್ತಾಗಿ ಜನಾರ್ದನ್ ರೆಡ್ಡಿ ಅವ್ರ ಬಾಯಲ್ಲಿ ಯಾವತ್ತೂ ಬಂದಿಲ್ಲ. ನಮಗೆ ವಿಶ್ವಾಸ ಇದೆ ಜನಾರ್ದನ್ ರೆಡ್ಡಿ ಅವರು ಪಾರ್ಟಿ ಬಿಟ್ಟು ಹೋಗಲ್ಲ ಅನ್ನೋಂಥ ವಿಶ್ವಾಸ ನಮ್ಮೆಲ್ಲರಲ್ಲಿ ಕೂಡ ಇದೆ. ತಾವೇನಾದರೂ ರೀಸೆಂಟ್ ಆಗಿ ಮಾತಾಡಿದ್ರೆ? ಇಲ್ಲ, ಜನಾರ್ದನ್ ರೆಡ್ಡಿ ಅವರು ನಾನು ಭೇಟಿ ಆಗಿಲ್ಲ, ಮಾತಾಡಿಲ್ಲ. ಸೊ ಕೇಂದ್ರ ನಾಯಕರು ಮತ್ತು ರಾಜ್ಯ ನಾಯಕರು ಮತ್ತೆ ಅವರನ್ನು ವಾಪಸ್ ಸಕ್ರಿಯವಾಗಿ ರಾಜ್ಯಕ್ಕೆ ತೋರಿಸ್ಕೊಳ್ತಾರೆ? ನಾವೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ, ನಾವು ಕೂಡ ಆಲ್ರೆಡಿ ಹೇಳಿದ್ದೀವಿ.
100% ಸಕ್ರಿಯವಾಗಿ ಸ್ಪಂದನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಇದಿಷ್ಟು ಸಚಿವ ಶ್ರೀರಾಮುಲು ಅವರು ಹೇಳತಕ್ಕಂತದ್ದು. ಈಗಾಗಲೇ ಜನಾರ್ದನ್ ರೆಡ್ಡಿ ಅವರ ಒಂದು ಕಾರ್ಯಕ್ರಮಕ್ಕೆ ಕೂಡ ಈಗಾಗಲೇ ಕೇಂದ್ರ ಮತ್ತು ರಾಜ್ಯದ ನಾಯಕರ ಗಮನಕ್ಕೆ ಕೂಡ ತಂದಿದ್ದೇನೆ. ಅವರು ಮತ್ತೆ ಜನಾರ್ದನ್ ರೆಡ್ಡಿ ಅವರನ್ನ ಸಕ್ರಿಯ ರಾಜಕಾರಣಕ್ಕೆ ಕರೆತರುವ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಕೂಡ ಮುಂದುವರೆದ ಅಭಿಪ್ರಾಯವನ್ನು ಕೂಡ ಹೇಳಿಕೊಂಡಿದ್ದಾರೆ. ಬಸವರಾಜ ಅನ್ನಾಳಿ, ನ್ಯೂಸ್ 18 ಬೆಳಗಾವಿ. ಪಿಎಸ್ಐ ಅಕ್ರಮದ ತನಿಖೆ ಪ್ರಗತಿಗೆ ಪ್ರಿಯಾಂಕ ಖರ್ಗೆ ಕಿಡಿಕಾರಿದ್ದಾರೆ. ನಾವು ಸಾಕ್ಷ್ಯ ಕೊಟ್ಟರೂ ಕೂಡ ನೀವು ತನಿಖೆ ಮಾಡ್ತಿಲ್ಲ ಅಂತ ಕಿಡಿಕಾರಿದ್ದಾರೆ ಪ್ರಿಯಾಂಕ ಖರ್ಗೆ. ಮಾಜಿ ಸಚಿವ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಎಂಎಲ್ಎ ಆಡಿಯೋದಲ್ಲಿನ ಡೀಲ್ ಬಗ್ಗೆಯೂ ಕೂಡ ಕಿಡಿಕಾರಿದ್ದಾರೆ, ಯಾಕೆ ಅದನ್ನು ತನಿಖೆ ಮಾಡಿಸ್ತಿಲ್ಲ ಅಂತ. ಹಾಗಾದರೆ ಆ ಮೂವರು ಎಂಎಲ್ಎಗಳು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಅಂದರೆ ಒಂದು ಮೂರು ಎಂಎಲ್ಎಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಯಾಕೆ ಆ ಶಾಸಕರ ಮೇಲೆ ಕ್ರಮ ತೆಗೆದುಕೊಳ್ಳಲಿಲ್ಲ, ಯಾಕೆ ಅವರನ್ನ ವಿಚಾರಣೆಗೊಳಪಡಿಸಲಿಲ್ಲ ಅಂತ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಮೂರು ಶಾಸಕರನ್ನ ಯಾಕೆ ವಿಚಾರಣೆ ಮಾಡಿಲ್ಲ ಅಂತ ಪ್ರಿಯಾಂಕ ಖರ್ಗೆ ಅವರು ಪ್ರಶ್ನೆಯನ್ನ ಮಾಡಿರೋದು. ಇನ್ನ ಒಂದು ಬಹಳ ಪ್ರಮುಖವಾದ ಅಂಶ ಅಂದ್ರೆ, ಮೂರು ಎಂಎಲ್ಎ ಬಗ್ಗೆ ಕಂಪ್ಲೇಂಟ್ ಇದೆ, ಅದ್ರ ಬಗ್ಗೆ ಯಾಕೆ ತನಿಖೆ ಆಗ್ತಾ ಇಲ್ಲ ಅಂತ ಕೇಳಿದಾಗ, ಇಲ್ಲ ನಾವು ತನಿಖೆ ಮಾಡಿದ್ವಿ, ಆ ತನಿಖೆನಲ್ಲಿ ಯಾರು ವಿಟ್ನೆಸ್ ಗಿಟ್ನೆಸ್ ಬರ್ತಾ ಇಲ್ಲ ಅಪ್ಪ ಅಂತ. ಯಾರು ಆ ಮೂರು ಎಂಎಲ್ಎಗಳು, ಏನು ತನಿಖೆ ಮಾಡಿದ್ರೆ ಅವ್ರ ಮೂರು ಎಂಎಲ್ಎಗಳ ಬಗ್ಗೆ? ಅದು ಬಹಿರಂಗ ಪಡಿಸ್ಬೇಕಲ್ವಾ? ಆ ಎಮ್ ಎಲ್ ಎ ಯಾರು? ಕಾಂಗ್ರೆಸ್ನವರ, ನೀವು ಹೇಳ್ದಂಗೆ ಬಿ ಜೆ ಪಿನವರ, ಜೆ ಡಿ ಎಸ್ನವರ, ಯಾರು ಎಮ್ ಎಲ್ ಎಗಳು? ಯಾಕೆ ಅದನ್ನ ಎಲ್ಲೂ ಬಹಿರಂಗ ಪಡಿಸ್ತಾ ಇಲ್ಲ? ನೀವೇ ಹೇಳ್ತಾ ಇದ್ದೀರಿ ನಿಮ್ಮ ಸಂಭಾಷಣೆನಲ್ಲಿ, ಅದನ್ನ ತನಿಖೆ ಮಾಡ್ತಾ ಇದ್ದೀವಿ, ಏನು ಸಿಗ್ತಾ ಇಲ್ಲ ವಿಟ್ನೆಸ್ ಅಂದ್ರೆ ಯಾರ ಎಮ್ ಎಲ್ ಎಗಳು? ಒಬ್ಬ ಎಮ್ ಎಲ್ ಎ ಹೇಳ್ತಾರೆ, ಇಲ್ಲ ಆ ಆಡಿಯೋದಲ್ಲಿ ಧ್ವನಿ ನಂದೇ, ನಾನು ಸರ್ಕಾರದ ಪರವಾಗಿ ಮಂತ್ರಿಗಳ ಪರವಾಗಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಒಪ್ಕೊಂಡು ಶಾಸಕರ ಭವನಲ್ಲೇ ಡೀಲ್ ಆಯಿತು ಅಂತಲೂ ಕೂಡ ಹೇಳಿದ್ರು. ಆ ತನಿಖೆ ಏನಾಯ್ತು? ಮತ್ತೆ ಇನ್ನ ಒಂದು ಬಹಳ ಪ್ರಮುಖವಾದ ಅಂಶ ಅಂದ್ರೆ, ಮೂರು ಎಮ್ ಎಲ್ ಎ ಬಗ್ಗೆ ಕಂಪ್ಲೇಂಟ್ ಇದೆ, ಅದ್ರ ಬಗ್ಗೆ ಯಾಕೆ ತನಿಖೆ ಆಗ್ತಾ ಇಲ್ಲ ಅಂತ ಕೇಳಿದಾಗ, ಇಲ್ಲ ನಾವು ತನಿಖೆ ಮಾಡಿದ್ವಿ, ಆ ತನಿಖೆನಲ್ಲಿ ಯಾರು ವಿಟ್ನೆಸ್ ಗಿಟ್ನೆಸ್ ಬರ್ತಾ ಇಲ್ಲ ಅಪ್ಪ ಅಂತ. ಯಾರು ಆ ಮೂರು ಎಮ್ ಎಲ್ ಎಗಳು? ಏನು ತನಿಖೆ ಮಾಡಿದ್ರೆ ಅವ್ರ ಮೂರು ಎಮ್ ಎಲ್ ಎಗಳ ಬಗ್ಗೆ? ಅದು ಬಹಿರಂಗ ಪಡಿಸ್ಬೇಕಲ್ವಾ? ಆ ಎಮ್ ಎಲ್ ಎ ಯಾರು? ಕಾಂಗ್ರೆಸ್ನವರ, ನೀವು ಹೇಳ್ದಂಗೆ ಬಿ ಜೆ ಪಿನವರ, ಜೆ ಡಿ ಎಸ್ನವರ, ಯಾರು ಎಮ್ ಎಲ್ ಎಗಳು? ಯಾಕೆ ಅದನ್ನ ಎಲ್ಲೂ ಬಹಿರಂಗ ಪಡಿಸ್ಬೇಕು? ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಪ್ರಿಯಾಂಕ ಖರ್ಗೆ ಅವರು ಆರಗ ಜ್ಞಾನೇಂದ್ರ ಹಾಗೆ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಪಿಎಸ್ಐ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ನಿಧಾನಗತಿಯಲ್ಲಿ ಮಾಡ್ತಾ ಇದ್ದಾರೆ, ಹಾಗೆ ಸಾಕಷ್ಟು ವಿಚಾರಗಳನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಆಗ್ತಾ ಇದೆ ಅಂತ. ಇನ್ನೊಂದು ಕಡೆ ಮೂವರು ಶಾಸಕರ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾತನಾಡ್ತಾ ಇದ್ದಾರೆ. ಅದು ನಾವು ಪ್ರಶ್ನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ, ಇಲ್ಲ ವಿಟ್ನೆಸ್ಗಳು ಸಿಗ್ತಾ ಇಲ್ಲ ಆ ವಿಚಾರದಲ್ಲಿ ಮೂರು ಎಮ್ ಎಲ್ ಎಗಳ ಬಗ್ಗೆ ಅಂತ ಹೇಳಿದ್ರು. ಆದರೆ ಆ ಮೂರು ಎಮ್ ಎಲ್ ಎಗಳು ಯಾರು ಅಂತ ಹೇಳಬೇಕಲ್ವಾ ಅಂತ ಪ್ರಿಯಾಂಕ ಖರ್ಗೆ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಪಿಎಸ್ಐ ಅಭ್ಯರ್ಥಿಯೊಬ್ಬರು ಮೂವರು ಶಾಸಕರ ಬಗ್ಗೆ ಆರಗ ಜ್ಞಾನೇಂದ್ರ ಅವರ ಜೊತೆ ಮಾತನಾಡಿದ್ದಾರೆ ಎನ್ನಲಾದಂಥ ಆಡಿಯೋ ವೈರಲ್ ಆಗ್ತದೆ, ಅದನ್ನು ನೋಡ್ಕೊಂಬೋಣ. ಸರ್ ಅರಮಿದ್ರ, ಈಗ ನಿಮ್ ಕೂಡ ಮಾತಾಡ್ಬೇಕ ಹೆಸರು ಒಂದಿಷ್ಟು ಎರಡು ನಿಮಿಷ. ಈಗ ಸಾಕ್ಷಿಗಳು ತಂದು ಕೊಟ್ಟದ್ದು ನಾವು, ಈಗ 56,000 ಜನ ಕನ್ಯೆಯಾಗಿದ್ದು ಇದು ಸಿಸ್ಟಮ್ ತಪ್ಪು ಮಾಡಿದ್ದು ಇಲ್ಲಿ. ಆಮೇಲೆ ಪರೀಕ್ಷೆಯ ಪಾವಿತ್ಯ ತಾಳ ಮಾಡಿರ್ತಕ್ಕಂಥದ್ದು ಎ ಡಿ ಜಿ ಪಿ. ಈಗ 56,000 ಜನಕ್ಕೆ ನಾನು ಉತ್ತರ ಕೊಡಕ್ಕೆ ಆಗ್ತಾ ಇಲ್ಲ. ಈಗ 56,000 ಜನಕ್ಕೆ ಏನಾಗೈತೆ, ಇಲ್ಲಿವರೆಗೂ ಕೂಡ ಏಜ್ ಆಯ್ತು, ಎಲ್ಲ ಕೊರೋನಾ ಬಂದು ಎಲ್ಲರೂ ಕೂಡ ತಡ್ಕೊಂಡಿವಿ ನಾವು. ಆದ್ರೆ ಏನಾಗಬೇಕು ಅಂತ ಹೇಳಿ. ಏನಿಲ್ಲ ಸರ್, 56,000 ಜನಕ್ಕೂ ಕೂಡ ಎಕ್ಸಾಮ್ 402 ಅವಕಾಶ ಕೊಡಿ, ಇಲ್ಲಂತಂದ್ರೆ 402 545 ಪಿ ಎಸ್ ಐ ಮರುಪರೀಕ್ಷೆ ಆಗೋವರೆಗೂ ಕೂಡ 402 ತಡೆ ಇಡ್ರಿ. ಅಂದ್ರೆ ಬಿಚ್ಚಾಕ್ಬೇಕಂತ ಪ್ಲಾನ ಸರ್? ನಾನು ಇಷ್ಟು ದಿವಸ ನಿಮ್ ಪರವಾಗಿ ನಾ ಮಾತಾಡಿನಿ ಎಲ್ಲ ಕಡೆಗೆ ಟಿವಿ ಪ್ರತಿಯೊಂದು. ಇಲ್ಲಕ್ರೆ ವಿರೋಧ ಪಕ್ಷದವ್ರನ್ನ ನಿಮ್ನ ಅರ್ಕೊಂತಿದ್ವಿ ಸರ್. ನಾನು ಯಾಕಂತಂದ್ರೆ ಕಡಿಮೆ ಮಾಡಿದ್ದಂತಂದ್ರೆ ನಾ ಡ್ಯಾಮೇಜ್ ಆಗೋದನ್ನ ತಪ್ಪಿಸಿದ್ದು ನಾನು ಸರ್ಕಾರದ. ಹೂನಪ್ಪ, ಈಗ ನೀವು ಡ್ಯಾಮೇಜ್ ತಪ್ಪಿಸಿದೆ ಅಂದ್ಕೂಡ್ಲೆ ನೀವು ಹೇಳ್ದಂಗ್ ಕೇಳ್ಬೇಕು ಸರ್. ಇಲ್ಲಂತಂದ್ರೆ ಅಲ್ಲ ಅಕ್ರಮ ಆಗಿದ್ದು ಇವೆಲ್ಲರೂ ಆಗಿದ್ದು ಸಿಸ್ಟಮ್ ತಪ್ಪು, ಸರ್ಕಾರದ ತಪ್ಪುಗಳು. ಆದ್ರೆ ಒಂದು ಪರೀಕ್ಷೆ ಮಾಡಕ್ ಬರಲ್ಲ ಅಂತಂದ್ರೆ ಯಾರು ತಪ್ಪು ಸರ್? ಸರಿ ಸರಿ,
ಇಲ್ಲ 56,000 ಅಭ್ಯರ್ಥಿಗಳಿಗೆ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದೀನಿ. ನಾನು ನಾವೇನು ಏನು ಡಿಸಿಷನ್ ತಗೊಂಡಿಲ್ಲ. ಆ ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೂ ಇದನ್ನ ಮಾಡೋದಕ್ಕೂ ನಾ ಏನು ಏನ್ ಸಂಬಂಧ ಹೇಳಿ? ಹೇಳ್ತೇನೆ ಸರ್, ಹೇಳ್ತೇನೆ ಸರ್. ಯಾಕಂದ್ರೆ 545 ಜನ ಈ ಅಕ್ರಮ ಮಾಡಿದವರು 402 ಎಕ್ಸಾಮ್ನು ಬರೀತಾರೆ. ಅಕ್ರಮ ಮಾಡಿದವರಿಗೆ ಎಕ್ಸಾಮ್ ಬರಿಬಾರ್ದು ಅಂತ ನೀವು ಹೇಳಿದ್ರಿ. ಆಮೇಲೆ ಅಕ್ರಮ ಮಾಡಿದವ್ರದ್ದು ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜ್ ನಲ್ಲಿ ಇದೆ, ಫೈನಲ್ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇದೆಲ್ಲ ಪ್ರೊಸೆಸ್ ಆಗೋದ್ರೊಳಗೆ ಫಿನಿಶ್ ಆಗ್ತದೆ. 402 ಎಕ್ಸಾಮ್ ನೋಟಿಫಿಕೇಶನ್ ಮಾಡಿದ್ದು. ಆಯ್ತು ಸರ್, ಇನ್ನೊಂದು ಪಾಯಿಂಟ್ ಸರ್, 402 ಎಕ್ಸಾಮ್ಗೆ ಡೀಲ್ ಆಗಿದ್ದು ನನ್ನ ಹತ್ರ ಸಾಕ್ಷಿ ಐತೆ. ಅವ್ರು ಏನ್ ಮಾಡ್ತಾರೆ ಕೊಡಿ ನೋಡು. ಅವ್ರು ಏನ್ ಮಾಡ್ತಾರೆ ಸರ್? ನಾವೇನು ಉದಾಸೀನ ಮಾಡ್ಲಿಲ್ಲ. ಈಗ ಸಿಎಲ್ಡಿ ಮುಟ್ಸಿದೀನಿ ಸರ್ ನಾನು ಸಾಕ್ಷಿ ಅದನ್ನ. ಏನು ಯಾಕೆ ಇಲ್ಲ ಸರ್? ಇನ್ನೊಂದು ನಿಮ್ಗ ಅಷ್ಟಿತ್ತಂತಂದ್ರೆ 545 ಕಂಪ್ಲೀಟ್ ಮಾಡೋವರೆಗೂ ಕೂಡ ಯಾವುದೇ ಎಕ್ಸಾಮ್ ನಡೆಸಬೇಡ್ರಿ. ಯಾಕಂತಂದ್ರೆ ಇಲ್ಲಿ ಹುಡುಗರು ಸರ್ ಈಗ ಅದನ್ನ ನಿಲ್ಸಿ ಇದನ್ನ ನಿಲ್ಸಿ ಅಂತ ಹಂಗ ಹೇಳಕ್ ಹೌದು ಸರ್. ಇಲ್ಲಿ ಸ್ಟ್ರೈಕ್ ಮಾಡ್ತು ಅಂತಾರ, ಏನ್ ಮಾಡ್ಬೇಕು ನಾವಂತರು? ನಾವು ಈಗ ಅವರಿಗೂ ಮುಖ ತೋರ್ಸಂಗಾಗಲ್ಲ, ನಿಮಗೂ ಮುಖ ತೋರ್ಸಲ್ಲ. ನೀವ್ ಯಾಕೆ ತಚ್ಕಿಂತೀರಾ? ನೀವು ಇಡೀ ರಾಜ್ಯಕ್ಕೆ ನೀವು ಹೇಳೋರು ಕೇಳೋರು ಅಲ್ಲ ಸರ್. ನಾವ್ ಹೇಳೋರು ಕೇಳೋರು ಅಲ್ಲ ಸರ್. ಆದ್ರೆ ನೀವು ನಾನೇನು ಹಂಗ್ ಮಾಡಿದೀನಿ ಅದೆಲ್ಲ ಬಿಟ್ಬಿಡಿ ಅಲ್ಲ ಸರ್. ಸರ್ಕಾರಕ್ಕೆ ಬಿಡಿ ನೀವು ಸರ್. ಸರ್ ಈಗ ಒಂದ್ ನಿಮಿಷ ಕೇಸ್ ಈಗ ಹಿಂದನು ಕೂಡ ಅಕ್ರಮ ಇದ್ದು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟರು ಕೂಡ ಕೇಸ್ ಆರ್ಡರ್ ಕೊಟ್ರಿ. ಈಗ 545 ಜನಕ್ಕೂ ಕೂಡ ಆರ್ಡರ್ ಕೊಡ್ಬೇಕಂತ ಈ ಮುಚ್ಚಾಕೋ ಪ್ಲಾನ್ ಅಲ್ವಾ ಸರ್? ಇದು ಹುಡುಗರು ಏನ್ ಮುಚ್ಚಾಕ್ತಾರೆ? ಈಗ ಅವ್ರಿಗೆ ಆರ್ಡರ್ ಕೊಟ್ಟಿಗೆ ತಂದು ಅರ್ಜನ್ ಜೈಲಿಗೆ ಕಳಿಸ್ತಾರ ಸರ್? ಈಗ ಜೈಲಲ್ಲಿ ಇದ್ದವರೆಲ್ಲ ಬೇಲ್ ಸಿಕ್ತಾರ? ಏನು ಜೈಲಿಗೆ ಹೋದವರೆಲ್ಲ ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಇವ್ರಿಗೆ ಬೇಲ್ ಸಿಕ್ತು? ಬೇಲ್ ಸಿಕ್ಕಿ ಒಂದು 15 ಜನಕ್ಕೆ ಬೇಲ್ ಸಿಕ್ಕಿದೆ. ಅದ್ ಯಾತಕ್ಕೆ ಅಪೀಲ್ ಹಾಕ್ಬೇಕ ಏನು ಅಂತ ಹೇಳಿ ಈಗಾಗ್ಲೇ ನೋಡ್ಲಿಕ್ಕೆ ಹೇಳಿದೀನಿ ನಾನು. ಸಿಗೋದಿಲ್ಲ ಅದ್ರಲ್ಲಿ ಯಾವ್ದೋ ಟೆಕ್ನಿಕಲ್ ಮಿಸ್ಟೇಕ್ ಆಗಿ ಒಂದ್ ಸ್ವಲ್ಪ ಜನಕ್ಕೆ ಸಹಾಯ ಮಾಡಿದವ್ರಿಗೆ ಅವ್ರಿಗೆ ಸಿಕ್ಕಿದೆ ಸರ್. ಈಗ ನಾನೇನಂತೀನಿ, 402 ಎಕ್ಸಾಮ್